ಸಾಮಾನ್ಯವಾಗಿ ನಮ್ಮ ಹಿತ್ತಲಲ್ಲೋ ಅಥವಾ ಬೇಲಿ ಸಾಲಲ್ಲೋ ಬೆಳೆಯುವ ಸಾಕಷ್ಟು ಗಿಡಗಳು ಮೈತುಂಬ ಔಷಧೀಯ ಗುಣಗಳನ್ನ ಹೊತ್ಕೊಂಡು ನಿಂತಿರುತ್ತವೆ. ಆದ್ರೆ ಆ ಗಿಡಗಳ ಪರಿಚಯನೇ ನಮ್ಗಿರೋದಿಲ್ಲ. ನಗರವಾಸಿಗಳನ್ನ ಬಿಟ್ಟು ಬಿಡಿ, ಪಾಪ ಅವರಿಗೆ ತಾವು ದಿನಾ ತಿನ್ನೋ ಅದೆಷ್ಟೋ ಸೊಪ್ಪುಗಳ ಹೆಸರು ಕೂಡ ಗೊತ್ತಿರೋದಿಲ್ಲ. ಆದ್ರೆ ನಮ್ಮ ಹಳ್ಳಿ ಜನ ಇದಾರಲ್ಲ, ಹೊಸ ತಲೆಮಾರಿನ ಹುಡುಗರು ಕೂಡ ಹಿತ್ತಲಲ್ಲಿರೋ ಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಹೀಗಾಗಿನೇ ಅದೆಷ್ಟೋ ಔಷಧೀಯ ಸಸ್ಯಗಳು ಹೇಳ ಹೆಸರಿಲ್ಲದಂತೆ ನಾಶವಾಗ್ತಿವೆ. ಅಂಥವುಗಳಲ್ಲಿ ಇದು ಕೂಡ ಒಂದು. ಇದು ಮನೆ ಹತ್ರ ಇದ್ರೆ ಅದೆಷ್ಟೋ ಸಾಮಾನ್ಯ ರೋಗಗಳಿಗೆ ಔಷಧಿ ಅಂತ ಭಾವಿಸ್ತಿದ್ರು ನಮ್ಮ ಹಿರಿಯರು. ಇಷ್ಟಕ್ಕೂ ಯಾವುದು ಆ ಸಸ್ಯ ಅನ್ನೋದನ್ನ ನಿಮಗೆ ಹೇಳ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಕಫ, ಕೆಮ್ಮು, ದಮ್ಮು, ಅಸ್ತಮಾ, ಸ್ಕಿನ್ ಅಲರ್ಜಿ, ತುರಿಕೆ, ಜ್ವರ ಇಂಥ ಯಾವುದೇ ಕಾಯಿಲೆ ಇದ್ರೂ ನಮ್ಮ ಹಿರಿಯರು ಅದೊಂದು ಗಿಡವನ್ನು ಹುಡುಕ್ತಿದ್ರು. ಅದನ್ನ ತಂದು ಮನೆಯಲ್ಲೇ ಕ್ಷಣಾರ್ಧದಲ್ಲಿ ಔಷಧಿ ಮಾಡಿ ರೋಗಾನ ಓಡಿಸ್ತಿದ್ರು. ಆ ಗಿಡದ ಹೆಸರನ್ನು ಗೊತ್ತಾ? ಆಡು ಸೋಗೆ. ಸ್ವಲ್ಪ ಉಷ್ಣಗುಣವನ್ನ ಹೊಂದಿರೋ ಈ ಗಿಡ ಶೀತದ ಕಾಯಿಲೆಯನ್ನ ಹೀಗೆ ಹೊಡೆದೋಡಿಸೋ ಗುಣವನ್ನ ಹೊಂದಿದೆ. ರುಚಿಯಲ್ಲಿ ಸ್ವಲ್ಪ ಕಹಿ ಅನಿಸಿದ್ರೂ ಅಪಾರವಾದ ಔಷಧೀಯ ಗುಣಗಳನ್ನ ಹೊಂದಿರೋ ಗಿಡ ಇದು. ಇದನ್ನ ವೈಜ್ಞಾನಿಕ ಭಾಷೆಯಲ್ಲಿ ಅಡತೋಡ ಜಿಲಾನಿಕ ಅಂತ ಕರೀತಾರೆ. ಇನ್ನು ಮಲಬಾರ್ನ ವಾಸಕ ಅಂತೆಲ್ಲ ಕರೆಸಿಕೊಳ್ಳುವ ಈ ಗಿಡವನ್ನ ಸಂಸ್ಕೃತದಲ್ಲಿ ಶ್ವೇತವಾಸ, ವಾಸಕ ಅಂತಲೂ, ಹಿಂದಿ ಭಾಷೆಯಲ್ಲಿ ಅರುಸ, ಮಲಯಾಳಂ ಭಾಷೆಯಲ್ಲಿ ಅಡಾಲೋದಕಂ ಅಂತಲೂ ಕರೀತಾರೆ. ಇದು ಅಕಾಂತಕಿ ಎಂಬ ಸಸ್ಯ ಕುಟುಂಬಕ್ಕೆ ಸೇರಿದ ಗಿಡ. ಜೇನುದುಂಬಿಗಳು ಅತಿಯಾಗಿ ಬಯಸುವ ಮಕರಂದ ಭರಿತ ಪುಷ್ಪಗಳನ್ನು ಬಿಡುವ ಈ ಗಿಡದ ಎಲೆಗಳು ಸಿಂಹದ ಹಸ್ತದಂತಿರುತ್ತವೆ. ಆದುದರಿಂದಲೇ ಈ ಮೂಲಿಕೆಗೆ ಸಿಂಹಪರ್ಣಿ ಎಂದು ಸಂಸ್ಕೃತ ಗ್ರಂಥದಲ್ಲಿ ವರ್ಣಿಸಲಾಗಿದೆ. ಇದರಲ್ಲಿ ವ್ಯಾಸಿಸೈನ್ ಎನ್ನುವ ಕಟು ಕಹಿ ಕ್ಷಾರವಿರುತ್ತೆ. ಇದು ಉಸಿರಾಟದ ಶ್ವಾಸನಾಳಗಳಿಂದ ವ್ಯಾಧಿಗಳನ್ನ ಗುಣಪಡಿಸುವುದರಲ್ಲಿ ಗಮನಾರ್ಹ ಪಾತ್ರವನ್ನು ವಹಿಸುತ್ತೆ. ಆಡುಸೋಗೆ ಗಿಡದ ಎಲೆಗಳಲ್ಲದೆ ತೊಗಟೆ, ಬೇರು, ಹೂವುಗಳೆಲ್ಲವೂ ಉಪಯೋಗಕಾರಿನೇ. ಇವೆಲ್ಲವುಗಳನ್ನ ನೆರಳಲ್ಲಿ ಒಣಗಿಸಿ ಪುಡಿ ತಯಾರಿಸಿ ಶೇಖರಿಸಿ ಇಡಬಹುದು. ಎಲೆ ಪುಡಿಯ ಕಷಾಯ ಗಾಯವನ್ನ ಗುಣಪಡಿಸುತ್ತೆ. ಅಷ್ಟೇ ಅಲ್ಲದೆ ಅಸ್ತಮಾ, ನೆಗಡಿ, ಕೆಮ್ಮು ಮುಂತಾದ ರೋಗಗಳಿಗೆ ದಿವ್ಯೌಷಧ ಅಂತ ನಂಬುತ್ತಾರೆ. ಹೆಚ್ಚಾಗಿ ದಮ್ಮು ಕೆಮ್ಮು ಇದ್ದಾಗ ಎಲೆಗಳ ಕಷಾಯಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಕುಡಿದ್ರೆ ಬೇಗನೆ ವಾಸಿಯಾಗುತ್ತೆಂದು ಆಯುರ್ವೇದ ವೈದ್ಯರು ಹೇಳ್ತಾರೆ. ದಮ್ಮು, ಉಸಿರಾಟ ತೊಂದರೆ ಉಂಟಾದಾಗ ಬೆಳ್ಳುಳ್ಳಿ, ಹಿಪ್ಪಲಿ, ಮೆಣಸು, ಕಟುಕ ರೋಹಿಣಿ ಮತ್ತು ಆಡುಸೋಗೆ ಎಲೆಗಳನ್ನು ಸಮತೂಕದಷ್ಟು ಬಿಸಿನೀರಿನಲ್ಲಿ ಅರೆದು ಸ್ವಲ್ಪ ಜೇನುತುಪ್ಪ ಸೇರಿಸಿ ಶೋಧಿಸಿ ದಿನಕ್ಕೆ ಎರಡು ಬಾರಿ ಉಪಯೋಗಿಸುವುದು ಅಥವಾ ಆಡುಸೋಗೆ ಎಲೆಯ ಒಣಗಿದ ಚೂರ್ಣದ ಹೊಗೆಯನ್ನು ಬೀಡಿ ರೂಪದಲ್ಲಿ ಸೇದುವುದರಿಂದ ದಮ್ಮು ವ್ಯಾಧಿ ಉಪಶಮನವಾಗುತ್ತೆ. ಇನ್ನೂ ಸುಮಾರು 5 ಗ್ರಾಂ ಆಡುಸೋಗೆ, 5 ಗ್ರಾಂ ಹಸಿರು ಅಮೃತ ಬಳ್ಳಿಯ ಸೇರಿಸಿ ಕಷಾಯ ಮಾಡಿ ಆರಿಸಿ ಶೋಧಿಸಿಟ್ಟುಕೊಂಡು ಇದನ್ನ ಪ್ರತಿನಿತ್ಯ 2 ಬಾರಿ 10 ಗ್ರಾಂನಷ್ಟು ಶುದ್ಧ ಜೇನಿನಲ್ಲಿ ಸೇವಿಸುವುದರಿಂದ ಅದೆಂತ ಕೆಮ್ಮೆ ಇದ್ರೂ ವಾಸಿಯಾಗುತ್ತೆ. ಅಸ್ತಮಾ, ಗೂರಲಿನಂತಹ ಸಮಸ್ಯೆಗಳಿದ್ದಾಗ ಜ್ಯೇಷ್ಠ ಮಧು 10 ಗ್ರಾಂ, ಹಿಪ್ಪಲಿ 20 ಗ್ರಾಂ ಹಾಗೂ 5 ಗ್ರಾಂ ಆಡುಸೋಗೆ ಎಲೆಗಳನ್ನು ಚೆನ್ನಾಗಿ ಅರೆದು ಅಷ್ಟಾಂಶ ಕಷಾಯವನ್ನು ಮಾಡಿ ದಿನಕ್ಕೆ 3 ಬಾರಿ ಸ್ವಲ್ಪ ಜೇನು ಸೇರಿಸಿ ಕುಡಿಸುವ ಪದ್ಧತಿ ಇತ್ತು. ಅಥವಾ ಆಡುಸೋಗೆ ಎಲೆಯ ರಸ ಮತ್ತು ಸಮಭಾಗ ಸಕ್ಕರೆ ಸೇರಿಸಿ ರಸಾಯನ ಮಾಡಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ತಿನ್ನಿಸಲಾಗ್ತಿತ್ತು. 10-12 ಆಡುಸೋಗೆ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಕಷಾಯವನ್ನು ಮಾಡಿ ಸ್ವಲ್ಪ ಜೇನುತುಪ್ಪ ಸೇರಿಸಿ ಕುಡಿಸುವುದರಿಂದ ಕೂಡ ಅಸ್ತಮಾ, ಗೂರಲಿನಂತಹ ಕಾಯಿಲೆಗಳು ಗುಣವಾಗ್ತಿದ್ವು. ಮೂತ್ರಾಶಯದಲ್ಲಿ ಸಮಸ್ಯೆಗಳು ಕಾಣಿಸಿಕೊಂಡಾಗ ಕೂಡ ಹಿಂದೆಲ್ಲ ಬಳಸ್ತಿದ್ದು ಇದೇ ಆಡುಸೋಗೆ ಎಲೆಗಳನ್ನು. 20 ಗ್ರಾಂ ಆಡುಸೋಗೆ ಎಲೆಗಳ ರಸಕ್ಕೆ 20 ಗ್ರಾಂ ಜೇನುತುಪ್ಪ ಸೇರಿಸಿ ದಿನಕ್ಕೆ 2 ಬಾರಿ ಸೇವಿಸುವುದರಿಂದ ಹಾಗೂ ಬೇವಿನ ಎಲೆ ಮತ್ತು ಆಡುಸೋಗೆ ಎಲೆಗಳನ್ನು ಜಜ್ಜಿ ಸ್ವಲ್ಪ ಬಿಸಿ ಮಾಡಿ ಕಿಬ್ಬೊಟ್ಟೆಗೆ ಕಟ್ಟುವುದರಿಂದ ಅಥವಾ ಬಟ್ಟೆಯಲ್ಲಿ ಕಟ್ಟಿ ಶಾಖ ಕೊಡುವುದು, ಇದರಿಂದ ಮೂತ್ರಾಶಯದ ನೋವು ಶಮನವಾಗುತ್ತೆ. ಹುಳುಕಡ್ಡಿ, ತುರಿಕೆಯಂತಹ ಚರ್ಮ ರೋಗಗಳಿಗೂ ಆಡುಸೋಗೆ ಅತ್ಯದ್ಭುತವಾದ ಮದ್ದಾಗಿ ಬಳಸಲಾಗ್ತಿತ್ತು. ಆಡುಸೋಗೆಯ ಚಿಗುರೆಲೆಗಳ ಜೊತೆಗೆ ಸ್ವಲ್ಪ ಅರಿಶಿಣ ಸೇರಿಸಿ ದೇಸಿ ಹಸುವಿನ ಗಂಜಲದಲ್ಲಿ ನುಣ್ಣಗೆ ಅರೆದು ಲೇಪಿಸುವ ಪದ್ಧತಿಯೂ ಇತ್ತು. ಆಯುರ್ವೇದ ವೈದ್ಯರು ಹೇಳುವ ಪ್ರಕಾರ ಚರ್ಮ ರೋಗಗಳಿಗೆ ಆಡುಸೋಗೆ ಬಳಸಿ ಎಣ್ಣೆ ಪದಾರ್ಥಗಳ ಸೇವನೆಯನ್ನು ವರ್ಜಿಸಿ ಸೋಪನ್ನು ಬಳಸದೆ ಶೀಗೆಕಾಯಿ ಹಚ್ಚಿ ಸ್ನಾನ ಮಾಡುವುದರಿಂದ ಚರ್ಮ ರೋಗಗಳು ವಾಸಿಯಾಗುತ್ತವೆ. ಶರೀರದ ಯಾವುದೇ ಭಾಗದಿಂದ ವಿನಾಕಾರಣ ರಕ್ತ ಬೀಳುವ ಕಾಯಿಲೆ ಅಂದರೆ ಕಿವಿ, ಕಣ್ಣು, ಮೂಗು, ಬಾಯಿ, ಮಲದ್ವಾರ ಹಾಗೂ ದೇಹದ ಒಳಗಡೆ ಅಂದರೆ ಕರುಳು, ಜಠರ ಇವುಗಳಿಂದ ರಕ್ತಸ್ರಾವ ಉಂಟಾದರೆ ಅದಕ್ಕೂ ಆಡುಸೋಗೆಯಲ್ಲಿ ಮದ್ದಿದೆ. 15 ಗ್ರಾಂನಷ್ಟು ಸೋಗೆಯ ಹಸಿ ಎಲೆ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ದಿನಕ್ಕೆ 2 ಬಾರಿಯಂತೆ 5 ದಿನ ಸೇವನೆ ಮಾಡುವುದರಿಂದ ಅಥವಾ ಪರ್ಪಾಷ್ಟಕ, ಆಡುಸೋಗೆ ಸೊಪ್ಪು, ಕೊತ್ತಂಬರಿ,
ಒಣಗಿದ ದ್ರಾಕ್ಷಿ ಇವುಗಳನ್ನು ಸಮತೂಕದಷ್ಟು ತೆಗೆದುಕೊಂಡು ಚೆನ್ನಾಗಿ ಕಿವುಚಿ 30 ಗ್ರಾಂನಷ್ಟು ಕುಡಿಯುವುದರಿಂದ ರಕ್ತ ಪಿತ್ತ ಶಮನವಾಗುತ್ತೆ. ಆಡುಸೋಗೆ ಎಲೆಗಳ ರಸ, ತ್ರಿಕಟು, ಹಿಪ್ಪಲಿ, ಜೀರಿಗೆ, ಅಜಮೋದ, ಚಿತ್ರಮೂಲ, ಕಾಡು ಮೆಣಸಿನ ಬೇರು ಇವುಗಳ ಕಲ್ಕದಿಂದ ತಯಾರಿಸಿದ ಮತ್ತು ಹಸುವಿನ ತುಪ್ಪದಿಂದ ಮಾಡಿದ ಘೃತವನ್ನು 1/4 ಚಮಚದಷ್ಟಕ್ಕೆ 1 ಟೀ ಚಮಚ ಅಪ್ಪಟ ಜೇನು ಸೇರಿಸಿ ಸೇವಿಸುವುದರಿಂದ ಕಫದ ಕೆಮ್ಮು ವಾಸಿಯಾಗುತ್ತೆ. ಆಡುಸೋಗೆಯ ಬಳಕೆ ಹಾಗೂ ಚಿಕಿತ್ಸಾ ವಿಧಾನಗಳ ಬಗ್ಗೆ ಚರಕ ಸಂಹಿತೆಯಲ್ಲಿ ಉಲ್ಲೇಖಿಸಲಾಗಿದ್ದು ಇದು ಅನಾದಿಕಾಲದಿಂದಲೂ ಬಳಕೆಯಲ್ಲಿ ಇರುವ ಅತ್ಯುತ್ತಮ ಔಷಧೀಯ ಸಸ್ಯ ಅನಿಸಿಕೊಂಡಿದೆ. ಇನ್ನು ಈ ಆಡುಸೋಗೆಯನ್ನ ಬೇಲಿ ಬದಿಯಲ್ಲೇ ಬೆಳೀಬೇಕು ಅಂತೇನಿಲ್ಲ. ಮನೆಯ ಟೆರೆಸ್ನಲ್ಲಿ, ಬಾಲ್ಕನಿಗಳಲ್ಲಿ ಕೂಡ ಕುಂಡಗಳಲ್ಲಿ ಇದನ್ನು ಬೆಳೆಯಬಹುದಾಗಿದೆ. ಇನ್ನೇಕೆ ತಡ, ಮನೆಯಲ್ಲೊಂದು ಆಡುಸೋಗೆ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗಾಗದೇ ಇದ್ರೂ ಪರವಾಗಿಲ್ಲ, ಎಲ್ಲಾದರೂ ಅದೇ ಬೆಳೆದುಕೊಂಡಿದ್ರೆ ಕಿತ್ತು ಹಾಳು ಮಾಡೋದನ್ನು ಮಾತ್ರ ಮಾಡಬೇಡಿ. ಇದು ಆಡುಸೋಗೆಯ ವಿಶೇಷ. ಇನ್ನಷ್ಟು ಔಷಧೀಯ ಸಸ್ಯಗಳು ಹಾಗೂ ಚಿಕಿತ್ಸಾ ವಿಧಾನಗಳ ಕುರಿತಾದ ಮಾಹಿತಿಯನ್ನು ನಿಮಗೆ ಕೊಡ್ತೀವಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಸಲಹೆ ಸೂಚನೆಗಳಿಗಾಗಿ ಕಾಮೆಂಟ್ ಬಾಕ್ಸ್ ಬಳಸಿ.